ನಮಸ್ಕಾರ ಡಾಕ್ಟರ್ ಗುಂಡಪ್ಪನವರೇ ನಮಸ್ಕಾರ ಶಾಸ್ತ್ರಿಗಳೇ ಬನ್ನಿ ಬನ್ನಿ ತಮ್ಮನ್ನು ಕೆಲವು ವಿಚಾರ ಕೇಳೋಣ ಅಂತ ಬಂದಿದ್ದೇನೆ ತಾವು ಸಾಹಿತ್ಯದಲ್ಲಿ ಪತ್ರಿಕೋದ್ಯಮದಲ್ಲಿ ಕನ್ನಡ ಇಂಗ್ಲಿಷ್ ಎರಡು ಭಾಷೆಗಳಲ್ಲೂ ಸವಿಸಾಚಿಗಳಾಗಿದ್ದೀರಿ ಈ ಶತಮಾನ ಪ್ರಾರಂಭವಾದ ಕಾಲದಿಂದ ತಾವು ಜಿಜ್ಞಾಸುಗಳಾದ ಸೃಷ್ಟಾರರು ತಮಗೆ ಕಾವ್ಯ ಪ್ರಿಯ ಶಾಸ್ತ್ರ ಮುಖ್ಯ ತಾವು ಧೀಮಂತ ಕವಿಗಳು ಗದ್ಯಾಚಾರ್ಯರು ಕನ್ನಡ ಜಿಜ್ಞಾಸೆಯ ಕಸರತ್ ಮಾಡಿ ಸರ್ವಾಂಗ ಸಂಪುಷ್ಟವಾಗಬೇಕು ಅಂತ ತೋರಿಸಿಕೊಟ್ಟಿದ್ದೀರಿ ಲೇಖಕರಿಗೆ ಪ್ರಮಾಣವಾಗುವ ಹಾಗೆ ಸಾಹಿತ್ಯದ ಪತ್ರಿಕೋದ್ಯಮದ ನಿಗದಿಗಳನ್ನು ಹಾಕಿಕೊಟ್ಟಿದ್ದೀರಿ ತಾವು ಸಾಹಿತ್ಯಕ್ಕೆ ಯಾವಾಗ ಹೇಗೆ ಯಾವ ಉದ್ದೇಶ ಸಾಧನೆಗಾಗಿ ಪ್ರವೇಶಿಸಿದಿರಿ ತಾವು ಎದುರಿಸಿದ ತೊಡರು ಯಾವ್ಯಾವು ಅವನ್ನು ಹೇಗೆ ನಿವಾರಿಸ್ಕೊಂಡ್ರಿ ದಯವಿಟ್ಟು ತಿಳಿಸ್ತೀರಾ ಶಾಸ್ತ್ರಿಗಳೇ ಬಹಳ ದೊಡ್ಡ ದೊಡ್ಡ ಪದಗಳನ್ನು ಹಾಕಿಬಿಟ್ಟಿದ್ದೀರಿ ಉತ್ಪ್ರೇಕ್ಷೆ ಮಾಡಿದ್ದೀರಿ ಉತ್ಪ್ರೇಕ್ಷೆ ಮಾಡಿದ್ದೀನಿ ಎಂಬುದು ಕೂಡ ನಿಮಗೆ ಗೊತ್ತಿಲ್ಲ ಕಾರಣ ಏನು ಅಂದರೆ ನಿಮ್ಮ ಅಭಿಮಾನ ನನ್ನ ಸ್ವಂತ ದೃಷ್ಟಿಯಿಂದ ನಾನು ಈ 62 ವರ್ಷ ಚೊಕ್ಕಟವಾದ ಕಾಗದವನ್ನು ಕೊಳಕು ಮಾಡೋದರಲ್ಲಿ ಕಳೆದಿದ್ದೇನೆ ಸಾಹಿತ್ಯ ಪತ್ರಿಕೋದ್ಯಮ ಇದೆರಡೂ ಬಹಳ ಗೌರವಾರ್ಹವಾದ ಪದಗಳು ಅದಕ್ಕೆ ನಾನು ಅರ್ಹನಾಗಿದ್ದೇನೆ ಅಂತ ತಿಳ್ಕೊಂಬೋದು ಕಷ್ಟ ಒಂದಂತೂ ನಿಜ 1906-07 ಸುಮಾರಿನಿಂದ ಈ ಹೊತ್ತಿನವರೆಗೂ ನನ್ನ ಕಸಬು ಶುಭ್ರವಾದ ಕಾಗದವನ್ನು ಮಂಟ್ ಮಾಡಿ ಹಾಕೋದು ಇದರಲ್ಲಿ ನನ್ನ ಜೀವನ ಇದಕ್ಕೆ ನಾನಾಗಿ ಹುಡುಕಿಕೊಂಡು ಬಂದದ್ದಿಲ್ಲ ಬೇರೆ ವೃತ್ತಿ ಯಾವುದೂ ಇಲ್ಲದೆ ಇದರಲ್ಲಿ ನಿನಗೆ ಅನ್ನ ಉಂಟು ಅಂತ ವಿಧಿ ತೋರಿಸಿ ಹಾಗೆ ಕಾಣ್ತದೆ ಆದ್ದರಿಂದ ನಾನು ಇದಕ್ಕೆ ಬಂದಿದ್ದೇನೆ ಏನು ಅಷ್ಟು ಯಶಸ್ವಿಯಾಗಿದ್ದೇನೆ ಅಂತ ನಾನು ಏನು ಹೇಳಿದ್ದಾರೆ ಉದ್ದೇಶವೇನೋ ಅರ್ಹನಾಗಬೇಕು ಅಂತ ಎಷ್ಟು ಮಾತ್ರ ಸಫಲವಾಗಿದೆಯೋ ನಾನು ಹೇಳಿದ್ದಾರೆ ಸಾಹಿತ್ಯ ಪತ್ರಿಕಾ ವೃತ್ತಿ ಎರಡನ್ನು ನೀವು ಹೇಳಿದ್ದೀರಿ ಎರಡಕ್ಕೂ ನಾನು ಬಹಳ ಹೆಚ್ಚು ವ್ಯತ್ಯಾಸ ಯಾವಾಗಲೂ ಮಾಡಿಲ್ಲ ಮತ್ತು ಏನಾದರೂ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತ ಬಂದದ್ದು ಅಲ್ಲ ಮೊದಲೇ ಹೇಳಿದ್ನಲ್ಲ ಇಲ್ಲಿ ಟೇಟ್ ಸಾಹೇಬ್ ಹೇಳೋದುಂಟು ಶೇಕ್ಸ್ಪಿಯರ್ ಯಾಕೆ ನಾಟಕಗಳನ್ನು ಬರೆದ ಅಂದರೆ ಅನ್ನ ಸಂಪಾದನೆ ಮಾಡೋದಕ್ಕೆ ಅಂತ ನಾನು ಇದಕ್ಕೆ ಬಂದದ್ದು ಜೀವನೋಪಾಯಕ್ಕೋಸ್ಕರ ಬಂದೆ ಆವಾಗೇನು ತೋರಲಿಲ್ಲ ಒಂದು ಸ್ವಲ್ಪ ವರ್ಷ ಕಳೆದ ಮೇಲೆ ಒಂದು 10-15 ವರ್ಷ 20 ವರ್ಷ ಕಳೆದ ಮೇಲೆ ಬಹುಶಃ 1912 ಕಾಲಕ್ಕೆ ವಿಶ್ವೇಶ್ವರನವರು ದಿವಾನರಾದಾಗ ಪತ್ರಿಕೆ ಮಾಡಬೇಕಾದ ಕರ್ತವ್ಯ ಒಂದು ಉಂಟು ದೊಡ್ಡ ದೊಡ್ಡ ಕರ್ತವ್ಯ ಇದು ಎಂಬುದು ನನ್ನ ತಿಳುವಳಿಕೆಗೆ ಬಂತು ಅಲ್ಲಿಂದ ಈಚೆಗೆ ಹಾಗೂ ಹೀಗೂ ತಳ್ಳಿಕೊಂಡು ಬಂದಿದ್ದೇನೆ ತೊಡರುಗಳನ್ನು ಉಂಟು ವಿಶೇಷವಾದ ತೊಡರುಗಳು ನನಗೆ ರಾಜಕೀಯದ್ದೇನು ಬರಲಿಲ್ಲ ಇತರ ವಿಧವಾದ ತೊಡರುಗಳಿದೆ ಅದು ಹಣಕಾಸಿಂದು ಮತ್ತೊಂದು ಒಂದು ಇದೆಲ್ಲ ನಿಮಗೆ ನನಗಿರೋ ಹಾಗೆ ನಿಮಗೂ ಇದೆ ಅಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಏನಾದರೂ ತೊಡರು ಅಂತ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತ್ಯ ವಾಸ್ತವವಾಗಿ ನಾನು ಮಾಡೋ ಸಾಹಿತ್ಯ ಆಗಬೇಕು ಅಂತ ಹೊರಟೆ ಆದದ್ದಲ್ಲ ಅದು ಸ್ವಾಭಾವಿಕವಾದ ಬೆಳವಣಿಗೆ ಇದನ್ನ ಒಂದು ಉದಾಹರಣೆಯಿಂದ ಹೇಳ್ಬೋದು ಹಸಿವಾಯಿತು ಎಲ್ಲಿಯೂ ಸಿಕ್ಕಲಿಲ್ಲ ಆಹಾರ ದಾರಿಯಲ್ಲಿ ಒಂದು ಚೇಪೆ ಮರ ಕಂಡೆ ಅದರಲ್ಲಿ ಕಾಯಿಗಳು ಬಿಟ್ಟಿತ್ತು ಕೋತಿಗಳು ಕಿತ್ತು ತಿಂತಾಯಿತ್ತು ನಾನು ಒಂದೆರಡು ಹಣ್ಣು ತಿಂದೆ ಕೋತಿಗಳು ಆ ಈ ಮರ ಬಿಟ್ಟು ಮಾವಿನ ಮರಕ್ಕೆ ಓಡಿತು ನಾನು ಹಾಗೆ ಒಂದೆರಡು ಸಲ ಮಾವಿನ ಮರಕ್ಕೆ ಓಡಿದ್ದುಂಟು ಮಾವಿನ ಹಣ್ಣು ಕಿತ್ತು ತಿಂದದ್ದುಂಟು ಇಷ್ಟೇ ವ್ಯತ್ಯಾಸ ಸಾಹಿತ್ಯ ಅಂದರೆ ಮನುಷ್ಯನ ಅಂತರಂಗ ಜೀವನಕ್ಕೆ ಸಂಬಂಧಪಟ್ಟ ವಿಷಯ ಮತ್ತು ಬಹುಕಾಲ ಸ್ವಾರಸ್ಯತ್ಕ ವಿಷಯ ಅದು ಸಾಹಿತ್ಯ ಪತ್ರಿಕಾವೃತ್ತಿ ಮನುಷ್ಯನ ಬಹಿರಂಗ ಜೀವನಕ್ಕೆ ಸಂಬಂಧಪಟ್ಟದ್ದು ವಿಶೇಷವಾಗಿ ಮತ್ತು ಕೊಂಚ ಕಾಲದ ಸ್ವಾರಸ್ಯ ಅದರದ್ದು ಇಷ್ಟೇ ವ್ಯತ್ಯಾಸ ವೃತ್ತಪತ್ರಿಕೆ ಉದ್ಯೋಗ ಅಂದರೆ ಜೀವನ ಅರ ಹೊಟ್ಟಿಗಾದರೂ ನೀವು ಅನ್ನ ಹಾಕ್ತಿದ್ರಿ ಸಾಹಿತ್ಯ ಅಂದರೆ ನಮ್ಮ ಮನೆಯಲ್ಲಿ ನಾವು ಒಪ್ಪತ್ತು ಮಾಡ್ಕೋಬೇಕಾಗುತ್ತೆ ಇಷ್ಟೇ ವ್ಯತ್ಯಾಸ ಎರಡಕ್ಕೂ ಇನ್ನು ತೊಡರುಗಳ ದೃಷ್ಟಿಯಿಂದ ಬಾಕಿ ನನಗೇನು ಸಾಹಿತ್ಯ ಅಂದರೆ ಬಹಳ ದೊಡ್ಡ
ವಿಷಯ ದೊಡ್ಡ ಪ್ರಯತ್ನ ಮಾಡಬೇಕು ಅಂತ ನಾ ಏನು ಹೊರಟೋನಲ್ಲ, ಸ್ವಾಭಾವಿಕವೂ ಹೇಳ್ತಿನಲ್ಲ. ಶ್ರೀಬ್ರಹ್ಮರಿಂದ ಮಾವನವರಕ್ಕೆ ಕೋತಿ ಹೋದ್ದು ಹೇಗೋ ಹಾಗೆ ನನ್ನ ಜೀವನದಲ್ಲಿ. ಪತ್ರಿಕೆ ಹವ್ಯಾಸಕ್ಕೆ ಬಿದ್ದವ ಸಾಹಿತ್ಯಕ್ಕೆ ನಷ್ಟ ಅನ್ನೋ ಭಾವನೆ ಇವತ್ತಿಗೂ ಇದೆ. ತಾವು ಸಾಹಿತ್ಯ ಪತ್ರಿಕಾ ವ್ಯವಸಾಯ ಎರಡನ್ನೂ ಹೇಗೆ ನಿರ್ವಹಿಸ್ತಾ ಇದ್ದೀರಿ? ನನಗೇನು ಹಾಗೆ ಅನಿಸ್ಲಿಲ್ಲ ಶಾಸ್ತ್ರಿಗಳ, ಹೇಳಿದ್ನಲ್ಲ ವಿಷಯದ ದೃಷ್ಟಿಯಿಂದ ವ್ಯತ್ಯಾಸ ಎರಡಕ್ಕೂ ಉಂಟು. ಮನುಷ್ಯನ ಅಂತರಂಗ ಜೀವನ ಹೇಗೆ ಬದುಕಿದ್ರೆ ಒಳ್ಳೆಯದು, ಬದುಕಿನ ಮೂಲ ತತ್ವ ಏನು, ಬದುಕಿನ ನೀತಿ ಹೇಗಿರಬೇಕು ಇತ್ಯಾದಿಗಳ ವಿಚಾರ ಹೋಗಿ ಹೊರಟು ಅದನ್ನು ಹೃದಯದ ಮೂಲಕ ಹುಡುಕಿದರೆ ಅದು ಸಾಹಿತ್ಯ ಅಂತ ಆಗುತ್ತೆ ಅಂತ ನಾನು ತಿಳ್ಕೊಂಡಿರ್ತಕ್ಕದ್ದು. ತತ್ವಾನ್ವೇಷಣೆ ಬುದ್ಧಿಯ ಮೂಲಕವೂ ನಡೆಯಬಹುದು, ಹೃದಯದ ಮೂಲಕವೂ ನಡೆಯಬಹುದು. ಹೃದಯದ ಮೂಲಕ ನಡೆದರೆ ಅದು ಸಾಹಿತ್ಯವಾಗುತ್ತದೆ, ಬುದ್ಧಿಯ ಮೂಲಕ ನಡೆದರೆ ಅದು ಶಾಸ್ತ್ರವಾಗುತ್ತದೆ. ಬುದ್ಧಿಗೂ ಮನಸ್ಸಿಗೂ ಬಹಳ ದೂರ ಏನೂ ಇಲ್ಲ, ಎರಡು ಒಂದೇ ಮೂಗಿನ ಎರಡು ನಾಸಾರಂಧ್ರಗಳ ಹಾಗೆ ಒಂದು ಅಂತರಂಗದ ಎರಡು ಶಾಖೆಗಳು ಇದು. ಬುದ್ಧಿ ಒಂದು, ಮನಸ್ಸೊಂದು, ಮನಸ್ಸು ಅಥವಾ ಹೃದಯ. ಒಂದು ಕೆಲವು ವೇಳೆ ಇದು ಕೆಲಸ ಮಾಡ್ತದೆ, ಕೆಲವು ವೇಳೆ ಅದು ಕೆಲಸ ಮಾಡ್ತದೆ, ಇದು ಅದಕ್ಕೂ ಪ್ರವೇಶ ಮಾಡ್ತದೆ, ಅದು ಇದಕ್ಕೂ ಪ್ರವೇಶ ಮಾಡ್ತದೆ. ಇವಾಗ ನಮ್ಮ ಮಹಾಕಾವ್ಯಗಳನ್ನು ನೋಡೋಣ. ರಾಮಾಯಣ, ರಾಮಾಯಣ ಹೃದಯದ ಮೂಲಕ ತತ್ವವನ್ನು ಹುಡುಕಿದ ಪ್ರಮೇಯ. ಶಾಸ್ತ್ರವನ್ನು ಒಳಗೆ ಅಡಗಿಸಿಕೊಂಡಿದೆ ಅದು, ಮೇಲೆ ಕಾವ್ಯವಾಗಿ ಕಾಣುತ್ತದೆ. ಭಾರತ ನೋಡೋಣ, ಅದು ಶಾಸ್ತ್ರ ಅಂತ ಅನ್ನಿಸ್ಕೊಂಡಿದೆ, ಅದರ ಒಳಗಡೆ ಕಾವ್ಯವನ್ನು ಅಡಗಿಸಿಕೊಂಡಿದೆ. ನಮ್ಮ ಮಹಾಕಾವ್ಯಗಳೆಲ್ಲ ಇಷ್ಟೇ, ಇಂಗ್ಲೀಷ್ನಲ್ಲಿಯೂ ಹಾಗೆ. ಶೇಕ್ಸ್ಪಿಯರ್ನ ಏನಂತ ಹೇಳ್ಬೋದು, ಬುದ್ಧಿಗಾರಿ ಅದರಲ್ಲಿಲ್ಲ ಅಂತ ಹೇಳಲಿಕ್ಕಾಗ್ತದೆಯೇ, ಹೃದಯದ ಕಾವ್ಯ ಇಲ್ಲ ಅಂತ ಹೇಳಲಿಕ್ಕಾಗ್ತದೆಯೇ, ಎರಡೂ ಇದೆ. ಆತ ವಿಶೇಷ ನಾಟಕ ಕವಿ ಆದ್ದರಿಂದ ಹೃದಯದ ಕಾವ್ಯವ್ಯ ನಮಗೆ ಅದರಲ್ಲಿ ಎದ್ದು ಕಾಣ್ತದೆ. ಮಿಲ್ಟನ್ ನೋಡೋಣ, ಅದರಲ್ಲಿ ಬುದ್ಧಿ ಕಾವ್ಯ ಸ್ವಲ್ಪ ಹೆಚ್ಚಾಗಿ ಎದ್ದು ಕಾಣ್ತದೆ. ಕಥೆಯನ್ನು ಹೇಳೋದಕ್ಕೆ ಪ್ರಾರಂಭದಲ್ಲಿ, ಸೃಷ್ಟಿ ಕೃತಿಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದ ಆತ, ಭಗವತ್ತತ್ವದ ಕಡೆ ತಿರುಗಿದ ಆತ ಮಿಲ್ಟನ್. ಹೀಗೆ ಇದರಿಂದ ಹೊರಟು ಅಲ್ಲಿಗೂ ಆದರೂ ಹೋಗ್ಬೋದು, ಅಲ್ಲಿಂದ ಹೊರಟು ಇಲ್ಲಿಗಾದರೂ ಬರ್ಬೋದು. ನಾವು ಊಟ ಮಾಡುವ ಹಾಗೆ ಮೊದಲು ಚಟ್ನಿಯೇ ಮೊದಲು ಪಲ್ಲಿವೆ ಅಂದರೆ, ಕೆಲವರು ಹೀಗೂ ಮಾಡ್ತಾರೆ, ಕೆಲವರು ಹಾಗೂ ಮಾಡ್ತಾರೆ ಅಷ್ಟೇ. ಇದಕ್ಕೇನು ವ್ಯತ್ಯಾಸ ಏನೂ ಇಲ್ಲ. ವ್ಯತ್ಯಾಸ ಉಂಟಾಗೋದು ಯಾವುದರಿಂದ, ರೀತಿಯಿಂದ. ಒಂದು ಬಹಿರಂಗ ಕ್ರಿಯೆಯನ್ನು ಇದರ ಅಂತರಂಗ ಮರ್ಮ ಏನು ಅಂತ ನಾವು ವಿಚಾರ ಮಾಡ್ತಾ ಹೋದರೆ ಅದು ಸಾಹಿತ್ಯವಾಗುತ್ತದೆ. ಒಂದು ಅಂತರಂಗ ಕ್ರಿಯೆಯಿಂದ ನಡೀತದೆ, ಅನೇಕ ಕೆಲಸಗಳು ನಡೀತದೆ. ಈಗ ಕೋರ್ಟ್ಗಳಲ್ಲಿ ಎಷ್ಟೋ ಬರ್ತದೆ ಅಂಥದ್ದು, ಆದರೆ ಅದಕ್ಕೆಲ್ಲ ಮೂಲ ಅಂತರಂಗದಲ್ಲೇ ಇರ್ತದೆ. ಅದರ ಬಹಿರಂಗ ವ್ಯಾಪಾರಗಳು ಎಷ್ಟೋ, ಇಷ್ಟು ದಿನ ನಾವು ನೋಡ್ತಾ ಹೋದರೆ ಅದು ನ್ಯೂಸ್ ಪೇಪರ್ ಕೆಲಸವಾಗ್ತದೆ, ಕೋರ್ಟ್ಗಳಲ್ಲಿ ರಿಪೋರ್ಟಿಂಗ್ ಅಂತ ಇಟ್ಕೊಂಡು ಅನೇಕ ಪ್ರೊಸೀಡಿಂಗ್ಸ್ನಲ್ಲಿ ಮರ್ಡರ್ ಕೇಸ್ ನಡೆದಿರ್ತೀನಿ. ಹೊರಗಡೆ ನಾವೇನು ಬರೀತೇವೆ, ಹೊರಗಡೆ ಇದನ್ನು ನೋಡ್ತೇವೆ, ನ್ಯೂಸ್ ಪೇಪರ್ಗಳಲ್ಲಿ ಬರೀತೇವೆ. ಇದೇ ಮರ್ಡರ್ ಮೋಟಿವ್ ಆಗಿರ್ಬೋದು, ಅವನಿಗೆ ಇದಕ್ಕೆ ಪ್ರೇರಕವಾದದ್ದು ಏನಿರ್ಬೋದು, ಅವನ ಮನಸ್ಸಿನಲ್ಲಿ ಏನೇನು ಆಲೋಚನೆಗಳು ಹೊಳೆದಿರ್ಬೋದು. ಇಂಥ ಒಳ್ಳೆಯ ಮನುಷ್ಯ ಇಷ್ಟು ಮರ್ಡರ್ ಮಾಡಬೇಕಾದ್ರೆ ಇವನಿಗೆ ಉದ್ದೀಪಕವಾದ ಸಂದರ್ಭಗಳು ಏನೇನಿದ್ದಿರಬಹುದು, ಇದನ್ನು ವಿಚಾರ ಮಾಡ್ತಾ ಹೋದರೆ ಇದು ಕಾವ್ಯವಾಗುತ್ತೆ. ನಿಜ. ಆದ್ದರಿಂದ ನಮ್ಮ ದಿನಗಟ್ಟಲೆ ವ್ಯಾಪಾರದಲ್ಲಿ ಕಾವ್ಯದ ಸಾಮಗ್ರಿಯೂ ಸೇರಿದೆ, ಶಾಸ್ತ್ರದ ಸಾಮಗ್ರಿಯೂ ಸೇರಿದೆ. ನಮ್ಮಲ್ಲಿ ಪ್ರತಿಯೊಬ್ಬರು ವಿಚಾರ ಮಾಡ್ಕೊಂಬಲ್ಲಿ ನಮಗೆ ಪುರುಸತ್ತು ಆಗೋದಿಲ್ಲ. ಇವತ್ತು ವಿಚಾರ ಮಾಡಲಿಕ್ಕೆ ಪುರುಸತ್ತಿಲ್ಲ. ಪುರುಸತ್ತು ಮಾಡಿಕೊಂಡು ವಿಚಾರ ಮಾಡೋಕೆ ಹೊರಟ್ರೆ ಎರಡು ಸಾಮಗ್ರಿಯೂ ನಮ್ಮಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಆಡಿಕೊಂಡಿರ್ತದೆ. ತಾವು ಆಧುನಿಕ ಕನ್ನಡದ ಆದಿಪುರುಷರು, ಅಗ್ರಗಣ್ಯರು, ಸಾಹಿತ್ಯ ಪತ್ರಿಕೋದ್ಯಮ ಎರಡರ ಮೇಲೂ ತಮ್ಮ ದೃಷ್ಟಿ, ತಮ್ಮ ಸೃಷ್ಟಿ ಪ್ರಭಾವ ಬೀರಿವೆ. ಈ ಬೆಳವಣಿಗೆ ತಮ್ಮ ಭೀಷ್ಮ ನೇತ್ರಿಗಳಿಗೆ ಹೇಗೆ ಕಾಣುತ್ತವೆ?
ಏನ್ ಜಾತಿ ಭೀಷ್ಮ ಹತ್ರ ಹೋಗಿ ಧೃತರಾಷ್ಟ್ರ ಹತ್ರ ಬಂದಿದೆ ನನಗೆ ಏಳು ಎಂಟು ಜನ ಸಂಜಯರುಗಳು ಇರೋದ್ರಿಂದ ಪ್ರಪಂಚದ ವರ್ತಮಾನ ತಿಳಿತಾ ಇದೆ ಪೇಪರ್ಗಳನ್ನು ಓದಿಸಿ ಕೇಳ್ತೇನೆ ಚೆನ್ನಾಗಿ ನಡೀತಾ ಇದೆ ಅಂತ ನನ್ನ ಅಂತರಂಗದ ಅಭಿಪ್ರಾಯ ಚೆನ್ನಾಗಿದೆ ಕೆಲವು ಮೇಲ್ಗಡೆ ಅಲ್ಲಿ ಇಲ್ಲಿ ಕುಂಕುಗಳು ಕುಸುರುಗಳು ಕೊಳಕುಗಳು ರೋಸ್ಟ್ ಕಾಣ್ತದೆ ಎಲ್ಲ ಸಂದರ್ಭದಲ್ಲೂ ಕಾಣ್ತದೆ ಅದನ್ನು ನಾವು ದೊಡ್ಡದಾಗಿ ನೋಡ್ತಕ್ಕದಲ್ಲ ಒಟ್ಟಿನ ಮೇಲೆ ನಮ್ಮ ಪತ್ರಿಕೆಗಳು ಚೆನ್ನಾಗಿ ಬೆಳೀತವೆ ಪತ್ರಿಕೆಗಳು ಬೆಳೀತಾ ಇದೆ ಸಾಹಿತ್ಯ ಬೆಳೀತಾ ಇದೆ ಸಾಹಿತ್ಯ ಬೆಳೆದಕ್ಕಿಂತ ಪತ್ರಿಕೆಗಳು ಬೆಳವಣಿಗೆ ಇದೆ ಚೆನ್ನಾಗಿದೆ ಅಂತ ನನಗೊಂದೊಂದು ಸರಿ ಅನಿಸುತ್ತೆ ಕನ್ನಡದಲ್ಲಿ ಯಾಕೆಂದರೆ ವಿಷಯಗಳು ಹೆಚ್ಚುತ್ತಾ ಇದೆ ಲೇಖಕರು ಹೆಚ್ಚುತ್ತಾ ಇದ್ದಾರೆ ವಿಷಯಗಳನ್ನು ಲೇಖಕರು ನೋಡ್ತಕ್ಕ ದೃಷ್ಟಿಗಳು ಬೇರೆ ಬೇರೆ ಆಗ್ತಾ ಇದೆ ದೇಶದಲ್ಲಿ ರಾಜಕೀಯ ಬೆಳೆದ ಹಾಗೆಲ್ಲ ವೃತ್ತಪತ್ರಿಕೆಗಳು ಬೆಳೀತಿದೆ ದೇಶದಲ್ಲಿ ರಾಜಕೀಯ ಬೆಳೆಯಬೇಕು ರಾಜಕೀಯ ನಮ್ಮ ದೇಶದಲ್ಲಿ ಬೆಳೆಯೋದು ಪ್ರಾರಂಭವ ಇರೋದು ಈಗ ಮೊದಲನೇ 20 ವರ್ಷ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲಿದ್ದೇವೆ ಏನು ಅಂತ ಹಿಂದೂ ಒಂದು ನೋಡ್ಕೊಂಬೋದ್ರಲ್ಲೇ ಆಗೋಯ್ತು ಇರೋ ಪ್ರಶ್ನೆಗಳೇನು ಎಂಬುದನ್ನು ನಾವು ಕಂಡುಕೊಳ್ಳಲಿಲ್ಲ ಆಗ ಅದು ಸ್ವಾಭಾವಿಕ ಪ್ರಶ್ನೆಗಳು ಈಗ ತಾನೇ ಭೂತಾಕಾರವಾಗಿ ಹೇಳ್ತಾ ಇದೆ ಆದ್ದರಿಂದ ರಾಜಕೀಯ ಏನಿದ್ರೂ ಇನ್ನು ಮೇಲೆ ಆಗತಕ್ಕದ್ದು ಯಾವಾಗ ರಾಜಕೀಯ ಬೆಳೆದು ಬಹುಮುಖವಾದ ಪ್ರಶ್ನೆಗಳಿಗೆ ಎದ್ದು ಅದನ್ನು ಬಹುಮುಖವಾಗಿ ನೋಡೋದು ಅಭ್ಯಾಸವಾಗ್ತದೆಯೋ ಆಗ ವೃತ್ತಪತ್ರಿಕಾ ಸಾಹಿತ್ಯ ಅದಕ್ಕೆ ಸಾಹಿತ್ಯ ಅಂತ ಹೆಸರಿಡ್ತೇನೆ ನಾನು ವೃತ್ತಪತ್ರಿಕಾ ಸಾಹಿತ್ಯ ಇನ್ನೂ ಪುಷ್ಟವಾಗ್ತದೆ ಇನ್ನೂ ಸ್ವಾರಸ್ಯಕರವಾಗ್ತದೆ ಅದರಲ್ಲಿ ಏನು ಸಂದೇಹವಿಲ್ಲ ನನಗೆ ಒಂದು ಜ್ಞಾಪಕಕ್ಕೆ ಬರ್ತದೆ ಈಗ ಇಂಪೀರಿಯಲ್ ಪ್ರೆಸ್ ಕಾನ್ಫರೆನ್ಸ್ ಅಂತ ನಡೀತು ಲಂಡನ್ನಲ್ಲಿ ಲಾರ್ಡ್ ಮಾರ್ಲೆ ಅದಕ್ಕೆ ಅಧ್ಯಕ್ಷರಾಗಿದ್ದರು ಆತ ಒಂದು ಭಾಷಣ ಮಾಡಿದರು ಭಾಳ ಸೊಗಸಾದ ಭಾಷಣ ಈಗ ಅದು ಸಿಕ್ಕೋ ಆಗಿಲ್ಲ ನನಗೆ ಅದರಲ್ಲಿ ಅವರು ಇದಕ್ಕೆ ಸಂಬಂಧಪಟ್ಟಂಥ ಕೆಲವು ಮಾತುಗಳನ್ನು ಹೇಳ್ತಾರೆ ಈ ಎರಡಕ್ಕೂ ಆತ ಮಾರ್ಲೆ ನ್ಯೂಸ್ ಪೇಪರ್ ಕೆಲಸದಲ್ಲಿ ಇದ್ದವನು ವೆಸ್ಟ್ ಮಿನಿಸ್ಟರ್ ಗೆಜೆಟ್ ಎಡಿಟ್ ಮಾಡ್ತಾ ಇದ್ದವನು ಮಹಾಗ್ರಂಥಲೇಖಕ ಮಹಾತತ್ವಜ್ಞಾನಿ ಅಂತ ಅನ್ನಿಸ್ಕೊಂಡವನು ಆತ ಹೇಳ್ತಾನೆ ಅವಸರವಸರವಾಗಿ ಬರೆದ್ರೆ ಅದು ನ್ಯೂಸ್ ಪೇಪರ್ ಬರವಣಿಗೆ ಸ್ವಲ್ಪ ಸಾವಕಾಶವಾಗಿ ಬರೆದ್ರೆ ಅದು ಸಾಹಿತ್ಯದ ಬರವಣಿಗೆ ಅಂತ ಕನ್ನಡದ ಭವಿಷ್ಯ ಕುರಿತು ತಮ್ಮ ನಿರೀಕ್ಷೆ ಏನು ಕನ್ನಡಕ್ಕೆ ಒಳ್ಳೆಯ ಭವಿಷ್ಯ ಉಂಟು ಆದರೆ ಭವಿಷ್ಯವನ್ನು ಸೃಷ್ಟಿ ಮಾಡಬೇಕು ಅಂತ ಯಾರು ಪ್ರಯತ್ನ ಪಡ್ತಾ ಇದ್ದಾರೆ ಅವರು ಇನ್ನು ಸ್ವಲ್ಪ ಸಾವಕಾಶವಾಗಿ ಹಿಂದೆ ನೋಡಿಕೊಂಡು ಸ್ವಲ್ಪ ಆಲೋಚನೆ ಮಾಡಿ ಪ್ರಯತ್ನ ಪಟ್ಟರೆ ಹೆಚ್ಚು ಫಲಕಾರಿಯಾಗತ್ತೆ ಅಂತ ನಾನು ಅಂದ್ಕೋತೇನೆ ಈ ಒಳ್ಳೆ ಒಳ್ಳೆಯ ಸಂಗೀತಗಾರರಲ್ಲಿ ನೀವು ಕೇಳಿದ್ದೀರಿ ಅನೇಕರನ್ನ ಮಹಾವೈದ್ಯ ಅಂತ ಇದ್ದಿರಲ್ಲ ಅವರು ಹಾಡೋದಕ್ಕೆ ಕೂತ್ಕೊಂಡಾಗ 6 ಗಂಟೆ ಕಚೇರಿ ಅಂದರೆ 5 ಗಂಟೆಗೆ ಅವರು ಬೇರೆ ಇನ್ನೊಂದು ರೂಮ್ನಲ್ಲಿ ಕೂತ್ಕೊಂಡು ಗಂಟ್ಲು ಸರಿ ಮಾಡ್ಕೊಂಬರು ಗಂಟ್ಲು ಒಂದು ಹದಕ್ಕೆ ಬರಬೇಕು ಬಂದ ಮೇಲೆ ಸಂಗೀತ ಸೊಗಸಾಗುತ್ತೆ ಹಾಗೆ ನಮ್ಮ ಸಾಹಿತ್ಯ ಕಾರ್ಯ ನಡೆಸ್ತಕ್ಕವರು ಮೊದಲು ಗಂಟ್ಲು ಸರಿ ಮಾಡ್ಕೋಬೇಕು ಗಂಟ್ಲಲ್ಲಿ ಮೊದಲು ಉತ್ಪನ್ನವಾಗೋದು ಶ್ಲೇಷ್ಮ ಅದನ್ನೆಲ್ಲ ಹೊರಕ್ಕೆ ಹೋಗೋದು ಗಂಟ್ಲು ಶುದ್ಧವಾಗೋದಿಲ್ಲ ಇವಾಗ ನಾವು ನೋಡ್ತಾ ಇರೋದು ಬಹುಮಟ್ಟಿಗೆ ಕಫಾನ ಅದು ಊದಿದ್ದಾಗ ಹೋಗ್ಬಿಟ್ಟ ಮೇಲೆ ಸೊಗಸಾದ ಸಂಗೀತ ಬರ್ತದೆ ಅದಕ್ಕೇನು ಸಂದೇಹವಿಲ್ಲ ನಾನು ಎರಡೇ ವಿಜ್ಞಾಪನೆ ಮಾಡಬೇಕು ಅಂತ ಇರೋದು ಪತ್ರಿಕೋದ್ಯೋಗಿಗಳಲ್ಲಿ ಮೊದಲನೇದು ಪ್ರತಿಯೊಬ್ಬ ಪತ್ರಿಕೋದ್ಯೋಗಿಯು ಕಿಂಚಿತ್ ಸಾಹಿತ್ಯ ವ್ಯಾಸಂಗ ಮಾಡಬೇಕು ಯಾವುದಾದ್ರೂ ಒಂದು ಕಾವ್ಯವನ್ನು ಬಲವಾಗಿ ಹಿಡಿಬೇಕು ಶ್ರೀಮದ್ ರಾಮಾಯಣ ಓದಬೇಕು ಅಂತ ಹೇಳ್ತೇನೆ ನಾನು ಅದಿಲ್ಲ ಗದುಗಿನ ಭಾರತ ಓದಬೇಕು ಅಮೂಲಾಗಿರುವಾಗ ಚೆನ್ನಾಗಿ ಓದಬೇಕು ಇದರ ಜೊತೆಗೆ ಶೇಕ್ಸ್ಪಿಯರು ಡಿಕ್ಕನ್ಸು ಸ್ವಲ್ಪವಾದರೂ ಓದಿದರೆ ಪ್ರಪಂಚ ವೀಕ್ಷೆ ವಿಸ್ತಾರವಾಗ್ತದೆ ಮುಖ್ಯವಾಗಿರಬೇಕಾದ್ದು ಸಮೀಕ್ಷೆ ವಿಸ್ತಾರವಾದ ಸಮೀಕ್ಷೆ ಇಂಗ್ಲೀಷ್ನಲ್ಲಿ ಔಟ್ಲುಕ್ ಅಂತ ಹೇಳ್ತಾರಲ್ಲ ಆ ಔಟ್ಲುಕ್ ನಾವು ಎತ್ತರಕ್ಕೆ ಹೋದಷ್ಟು ಕೆಳಗಡೆಯ ದಿಣ್ಣುಗಳು ತಗ್ಗುಗಳು ನಮಗೆ ಕಣ್ಣಿಗೆ ಕಾಡೋದು ಕಡಿಮೆ ಆಗ್ತದೆ ಅಂತ ವಿಸ್ತಾರವಾದ ನೋಟವಾಗಬೇಕು ಅದಾಗಬೇಕಾದರೆ
ಮಹಾಕಾವ್ಯ ಯಾವುದಾದ್ರೂ ಒಂದೆರಡಾದರೂ ಸ್ವಲ್ಪ ವ್ಯಾಸಂಗ ಮಾಡಬೇಕು. ಅದರ ಜೊತೆಗೆ ಯಾವುದಾದ್ರೂ ಒಂದು ಶಾಸ್ತ್ರ ಸ್ವಲ್ಪ ಅಧ್ಯಯನ ಮಾಡಬೇಕು. ಪಾಲಿಟಿಕ್ಸ್ ಓದಲಿ, ಜ್ಯೂರಿಸ್ ಪ್ರಿಡೆನ್ಸ್ ಓದಲಿ, ಇಕನಾಮಿಕ್ಸ್ ಓದಲಿ, ಯಾವ ಒಂದು ಶಾಸ್ತ್ರ ಒಂದು ಕಾವ್ಯ ಇದೆರಡು ಅಭ್ಯಾಸ ಮಾಡಿದರೆ ಅವರ ಬರವಣಿಗೆ ತುಂಬ ಸ್ವಾರಸ್ಯ ಉಂಟಾಗ್ತದೆ, ದೇಶಕ್ಕೆ ಅದರಿಂದ ಹೆಚ್ಚು ಬೆಲೆ ಉಂಟಾಗ್ತದೆ, ನಮ್ಮ ಪತ್ರಿಕಾ ವೃತ್ತಿಯ ಯಶಸ್ಸು ಹೆಚ್ಚುತ್ತದೆ. ಮುಖ್ಯವಾಗಿ ಪತ್ರಿಕಾ ವೃತ್ತಿ ಜನಬೋಧನೆ ಉದ್ದೇಶ ಉಳ್ಳದ್ದು. ಜನಬೋಧನೆ ಚೆನ್ನಾಗಿ ನಡೆಯಬೇಕಾದರೆ ಬೋಧಕನು ಸ್ವಲ್ಪ ಸಿದ್ಧತೆ ಮಾಡ್ಕೋಬೇಕು. ನಮ್ಮ ಕನ್ನಡದಲ್ಲಿ ಹುಡುಗರು ಚಿಕ್ಕ ವಯಸ್ಸಿನವರು ಬರ್ತಾ ಇದ್ದಾರೆ ಪತ್ರಿಕಾ ವೃತ್ತಿಗೆ, ಬಹಳ ಸಂತೋಷ ಅದು. ಅವರಿಗೆ ನಾನು ಈ ವಿಜ್ಞಾಪನೆ ಮಾಡ್ತಾ ಇರೋದು. ಅವರ ಪೂರ್ವಿಕರು ಅಂದರೆ ನಿಮ್ಮ ಕಾಲದವರು, ನನ್ನ ಕಾಲದವರು ವ್ಯವಸಾಯ ಮಾಡ್ತಾ ಇದ್ವು, ಕೃಷಿ ಮಾಡ್ತಾ ಇದ್ವು. ಒಂದು ರಿಪೋರ್ಟನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಆ ಇಲಾಖೆಯಲ್ಲಿ ಅಭ್ಯಾಸ ಪರಿಶ್ರಮ ಇರತಕ್ಕವ್ರನ್ನ ನೋಡಿ ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ವು. ಗ್ರಂಥಾಲಯಗಳಿಗೆ ಹೋಗಿ ಆ ಪುಸ್ತಕಗಳನ್ನು ಹುಡುಕ್ತಾ ಇದ್ವು. ಆವಾಗಿತ್ತು ಓದೋ ಅಭ್ಯಾಸ. ಈಚೆಗೆ ರಾಜಕೀಯದಲ್ಲಿ ಹಾಗೋ ಪತ್ರಿಕಾ ವೃತ್ತಿಯಲ್ಲಿಯೋ ಹಾಗೆಯೇ ಸುಲಭವಾಗಿ ಧನ ಸಂಪಾದನೆ ಮಾಡೋ ಆಕಾಂಕ್ಷೆ ಹೆಚ್ಚುತ್ತಾ ಇದೆ. ಧನ ಸಂಪಾದನೆ ಆದರೂ ಆಗಬಹುದು, ನನಗೆ ಅದರ ಅನುಭವ ಇಲ್ಲ. ಆದರೆ ಮಾಡಿದ ಕೆಲಸ ಸಾರ್ಥಕವಾಗಬೇಕಾದರೆ, ನಮ್ಮ ಆತ್ಮಕ್ಕೆ ಒಂದು ಸಂತೋಷ ಉಂಟಾಗಬೇಕಾದರೆ ನಾವು ಹೆಚ್ಚು ಅಧ್ಯವಸಾಯ ಮಾಡಬೇಕು, ಹೆಚ್ಚು ಕೃಷಿ ಮಾಡಬೇಕು. ಕೃಷಿ ಮಾಡಿದಂತೆ ಉದ್ಯೋಗ ಬೆಳೀತದೆ. ನಮ್ಮ ತರುಣರು ಈ ಕೆಲಸ ಮಾಡ್ತಾರೆ ಎಂಬ ನಂಬಿಕೆ ನನಗೆ ಧಾರಾಳವಾಗಿದೆ. ಯಾಕೆಂದರೆ ಅವರಲ್ಲಿ ಅನೇಕರು ದೇಶಾಭಿಮಾನದಿಂದ ಬಂದಿರತಕ್ಕವರು, ಉತ್ಸಾಹವುಳ್ಳವರು ಮತ್ತು ತಮ್ಮ ಕೆಲಸದ ವಿಷಯದಲ್ಲಿ ಹೆಚ್ಚಾದ ಶ್ರದ್ಧೆ ಉಳ್ಳವರು. ಆದ್ದರಿಂದ ನನಗೆ ಭವಿಷ್ಯದ ವಿಷಯದಲ್ಲಿ ಸಂಪೂರ್ಣವಾದ ನಂಬಿಕೆ ಉಂಟು. ತಮಗೇನು ತೊಂದರೆ ಆಯಿತು, ಆದರೆ ಈ ಸಂದರ್ಶನ ನಮಗೆ ಪ್ರಬೋಧಕವಾಗಿತ್ತು, ಮಾರ್ಗದರ್ಶಕವಾಗಿತ್ತು. ಬಹಳ ಸಂತೋಷ. ನಮಸ್ಕಾರ. ನಮಸ್ಕಾರ. ನಮಸ್ಕಾರ.